ಇನ್ನು ಮೇಕೆ ಫಾರಂ ಗೆ ನೀವು ಸೆಟ್ ಇಲ್ವಾ? ಕುರಿ ಮೇಕೆ ಇದಾವಲ್ವ? ಕುರಿ ಮೇಕೆ ಇದಾವ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ತುಮಕೂರು ತಾಲೂಕಿನ ಗೂಳರ್ವೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಪ್ರಗತಿಪರ ರೈತರಾದ ಹೈನುಗಾರಿಕೆಯಲ್ಲಿ ಸಕ್ರಿಯವಾಗಿ ಕೃಷಿ ಚಟುವಟಿಕೆ ನಡೆಸುತ್ತಿರುವ ಕುಮಾರಣ್ಣ ಅವರ ಮನೆಯಲ್ಲಿದ್ದೀವಿ. ಅವರು ಇತ್ತೀಚೆಗೆ ಮೇಕೆ ಸಾಕಾಣಿಕೆಯ ಫಾರಂ ಅನ್ನು ಮಾಡ್ಕೊಂಡಿದ್ದಾರೆ. ಮೇಕೆ ಎಷ್ಟಿದೆ ಸರ್? ಒಂದು 25 30. 25 30 ಮೇಕೆ ಇದ್ದಾವೆ. ಕುರಿ ಎಷ್ಟಿದೆ ಸರ್? ಕುರಿ 9. ಕುರಿ 9. ಸರ್ ನಿಮ್ಮ ಹೆಸರು? ಸರ್ ಮುರಳೀಧರ್. ಮುರಳೀಧರ್. ನಿಮ್ ತಂದೆಯವರ ಕುಮಾರಣ್ಣ ಅವರು? ಏನ್ ಓದ್ತಾ ಇದೀರಾ ಸರ್? ಡಿಪ್ಲೊಮಾ ಮುಗಿಸಿದೀನಿ. ಡಿಪ್ಲೊಮಾ ಮುಗಿಸಿದ್ರಾ? ಫೈವ್ ಇಯರ್ಸ್. ಎಲ್ಲಿ ಡಿಪ್ಲೊಮಾ ಮಾಡ್ತೀರಿ ಸರ್? ಸರ್ ಸಿಂಧುಗಂಗಾ ಪಾಲಿಟೆಕ್ನಿಕ್. ಅಲ್ಲಿ ಮಾಡಿದ. ಈಗ ಮೇಕೆ ಕುರಿ ಮೇಕೆ ಫಾರಂ ಮಾಡಿದೀರಾ? ಯಾವಾಗ ಮಾಡಿರಿ ಸರ್ ಇದು? ಸರ್ ಇವೆಲ್ಲ ಎಲ್ಲಿ ತಗೊಂಡ್ಬಂದ್ರಿ ಸರ್? ಇವೆಲ್ಲ ಹಳ್ಳಿ ಮೇಲೆ. ಹಳ್ಳಿ ಮತ್ತೆ ಲಾಕ್ಡೌನ್ ಟೈಮಲ್ಲಿ ಕೊರೋನಾ ಇತ್ತಲ್ಲ, ಸಂತೆಗಳು ಇರ್ತಿರ್ಲಿಲ್ವಲ್ಲ, ಹಳ್ಳಿಗಳ ಮೇಲೆ. ಮತ್ತೆ ಕುರಿ ಮೇಕೆ ಫಾರಂ ಅನ್ನ ಯಾಕೆ ಮಾಡಿರಿ ಸರ್? ಯಾವ ಉದ್ದೇಶವಾಗಿ ಮಾಡಿರಿ ಸರ್ ನೀವು? ಸರ್ ಏನಂದ್ರೆ ಮುಂಚೆ ಎಲ್ಲ ಹಸುಗಳಿದ್ವು ನಮ್ಮವು. ಹಸುವಿನಂತೆ ಏನು ಅಂತಂದ್ರೆ ನಮ್ಗೆ ನೀರಿನ ತೊಂದರೆ ಸ್ವಲ್ಪ ಜಾಸ್ತಿ, ಅದರಿಂದ ಹಸೆ ಮೇವು ಬೆಳ್ಕೊಳಕ್ ಆಗ್ತಿರ್ಲಿಲ್ಲ, ಮೇವಿಂದ ಸ್ವಲ್ಪ ತೊಂದರೆ ಆಗೋದು. ಹಾಲು ಕರಿಬೇಕು ಅಂತಂದ್ರೆ ಜಾಸ್ತಿ ಹಸೆ ಮೇವು ಬೇಕು, ಅದರಿಂದ ನೀರಿರ್ಲಿಲ್ವಲ್ಲ. ಅದರಿಂದ ಅದಕ್ಕೆ ಹಸುಗಳನ್ನ ಕಮ್ಮಿ ಮಾಡಿ ಮೇಕೆದ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನೀವೆಲ್ಲ ವಿದ್ಯಾವಂತರು, ಈ ಸರ್ಕಾರಿ ಕೆಲಸಕ್ಕೆ ಹೋಗ್ಲೇಬೇಕಂತ ಆಸೆ ಪಡ್ಲಿಲ್ಲ ನೀವು? ಇಲ್ಲ ಸರ್, ಏನು ಕೆಲಸ, ಎಲ್ಲೂ ಡಿಪ್ಲೊಮಾ ಮಾಡದೆ ಎಲ್ಲೂ ಫ್ಯಾಕ್ಟರಿ ಸೈಡ್ ಎಲ್ಲೂ ಟ್ರೈ ಮಾಡಕ್ ಹೋಗ್ಲಿಲ್ಲ, ಏನ್ ಮಾಡೋಣ ಅಂತ ಮನೆ ಕಡೆ ನೋಡ್ಕೊಬೇಕಿತ್ತಲ್ಲ. ಯಾಕಂದ್ರೆ ಇವತ್ತಿನ ಆಧುನಿಕತೆಯ ಪದ್ಧತಿ ಹೆಂಗಂದ್ರೆ, ಓದ್ದವರೆಲ್ಲ ಕೆಲಸಕ್ಕೆ ಹೋಗ್ಬೇಕು ಅಂತಾನೆ ಇವತ್ತು ಒಂದು ನಂಬಿಕೆ ಇದೆ. ಆದ್ರೆ ಓದ್ದವರೆಲ್ಲ ಕೆಲಸ ಕೊಡಬೇಕು ಅಂತ ಯಾವ ಸರ್ಕಾರದಲ್ಲೂ ಶರ ಬರದಿಲ್ಲ ಅಲ್ವಾ ಸರ್? ಹಂಗಾಗಿ ಸಾಮಾನ್ಯವಾಗಿ ಹೋದ ತಕ್ಷಣ ಕೆಲಸ ಸಿಗಬೇಕು ಅಂತೇಳಿ ಸರ್ಕಾರದ ಕೆಲಸಕ್ಕೆ ಇದಾಗ್ತಾರಲ್ಲ ಸರ್, ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದೀರಾ ಸರ್? ಈ ಮೇಕೆಗಳ ಮೇವೆಲ್ಲ ಯಾವ ರೀತಿ ಮಾಡ್ತೀರಾ ಸರ್? ಮೇಕೆಗಳು ಏನಂತಂದ್ರೆ ನಾವೆಲ್ಲ ಇದ್ ಮಾಡಿದ್ರೆ ನಾಟಿ ಮೇಕೆಗಳು, ನಾಟಿ ಮೇಕೆ ಇರೋದ್ರಿಂದ ನಾವು ಹೊರಗಡೆ ಒಳಗಡೆ ಬಿಡಲ್ಲ. ಬೆಳಗ್ಗಿಂದ ಬೆಳಿಗ್ಗೆ ಒಂದ್ 10 ಗಂಟೆವರೆಗೂ ಬಿಸಿಲಲ್ಲಿ ಬಿಡ್ತೀವಿ, ಬಿಸಿಲಲ್ಲಿ ಬಿಟ್ಟಿವಿ. ಅಲ್ಲಿಂದ ಒಂದ್ 2 ಗಂಟೆವರೆಗೂ ಈಚೆಕಡೆ ಮೇಯ್ಸಕ್ ಹೋಗ್ಬಿಡ್ತೀವಿ. ಅಲ್ಲಿಂದ ಸಂಜೆವರೆಗೂ ಒಂದ್ ಕರ್ಕೊಂಡು ಹಾಕಿ ಇಲ್ಲಿ ಒಳಗಡೆ ಜೋಳ ಏನಾದ್ರು ಕತ್ತರಿಸಾಕಿ ಸ್ವಲ್ಪ ಇದು ಕತ್ತರಿಸಾಕ್ಬಿಟ್ಟು ತೀರ್ಗಾ ಸಂಜೆ ಒಳಗಡೆ ಈಚೆಕಡೆ ಬಿಟ್ಟು ಸ್ವಲ್ಪ ಮುಸ್ಕಿನ ಜೋಳ ಸಂಜೆ ಒಂದ್ 7 ಗಂಟೆವರೆಗೂ ಈಚೆಕಡೆ ಬಿಡ್ತೀವಿ. ಹಿಂಡಿ ಹಿಂಡಿ ಹಾಕ್ತೀರಾ ಸರ್? ಹಿಂಗಿ ಇಲ್ಲ, ಮಾಮೂಲು ಮುಸ್ಕಿನ ಜೋಳ 2 ಫೀಟ್ ಹಾಕ್ತೀವಿ. ಅಂದ್ರೆ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅಲ್ವಾ, ಸ್ವಂತ ಬದುಕನ್ನ ಕಟ್ಕೋಬೇಕು, ವ್ಯವಸಾಯದ ಮುಖಾಂತರ ಬದುಕು ಕಟ್ಕೋಬೇಕು. ಇದರ ಆರೋಗ್ಯ ಹೇಗೆ ಸರ್? ಅಕಸ್ಮಾತ್ ಅನಾರೋಗ್ಯ ಆಯ್ತು, ಯಾವ ರೀತಿ ನೀವು? ಗೊತ್ತಿರಲಿಲ್ಲ, ಐಡಿಯಾ ಇರಲಿಲ್ಲ. ಪ್ರತಿಯೊಂದಕ್ಕೂ ಡಾಕ್ಟರ್ ಕನ್ಸಲ್ಟ್ ಮಾಡಿ, ವೆಟರ್ನರಿ ಡಾಕ್ಟರ್ ಇದ್ದಾರೆ, ಕನ್ಸಲ್ಟ್ ಮಾಡಿ ಯಾವ ತರ ತಂದಾಗ ಗೊತ್ತಿರಲಿಲ್ಲ ಇದು ಪಿಪಿಆರ್ ಅಂತ ತಿರ್ಗಾ ಅದನ್ನೆಲ್ಲ
ಸುಮಾರು ಡಾಕ್ಟರ್ ಮೇಕೆ ಸಾಕಾಣಿಕೆ ಫಾರಂ ಬಂದು ಇಂಜೆಕ್ಷನ್ ಕೊಡುವಂತ ಒಂದು ಪದ್ಧತಿ ಮಾಡ್ಕೊಂಡಿದ್ದಾರೆ ಈಗ ನೀವು ಅದನ್ನ ಬಳಸ್ಕೊಂಡಿಲ್ವಾ ಹೇಗೆ ಕೇಳಿಲ್ವಾ ನೀವು ಏನಿಲ್ಲ ನಮ್ಗೆ ಏನಾದ್ರು ಆ ತರ ಕಾಯಿ ಸಣ್ಣ ಪುಟ್ಟ ಆದ್ರೆ ಕೆಮ್ಮು ಗಿಮ್ಮು ಮೆಡಿಸನ್ ತಿಳ್ಕೊಂಡಿದೀವಿ ಅವರ ಹೇಳಿದ ಪ್ರಕಾರ ಮೇನ್ ಅಂದ್ರೆ ಈಗ ನಮಗೆ ಗೊತ್ತಿರಲ್ಲ ಪಿಪಿಆರ್ ಅಂದ್ರೆ ಏನು ಗೊತ್ತಿಲ್ಲ ಡಾಕ್ಟರ್ ಹತ್ರ ತಿಳ್ಕೊಂಡು ಅವ್ರನ್ನೇ ಕರೆಸ್ಕೊಂಡು ವ್ಯಾಕ್ಸಿನ್ ಮಾಡಿಸ್ಕೊಂಡಿದ್ದಾರೆ ಆಮೇಲೆ ಇದರ ವಿಮೆ ವಿಮೆ ಏನಾದ್ರು ಮಾಡ್ತಿದ್ದೀರಾ ಸರ್ ಮುಂದೆ ಗೊತ್ತಿಲ್ಲ ತಿಳ್ಕೊಳ್ಳೋಣ ಅವಶ್ಯಕತೆ ಬರಲ್ಲ ನಮಗೆ ಡೈಲಿ ಕ್ಲೀನ್ ಮಾಡ್ಕೊಂತೀವಲ್ಲ ಡೈಲಿ ಒಂದಿಲ್ಲ ಎರಡು ಸಲ ಕ್ಲೀನ್ ಮಾಡ್ತೀವಿ ಹೈಟೆಕ್ ಅವಶ್ಯಕತೆ ಬರಲ್ಲ ಒಂದ್ ಏನ್ ಮಾಡೋದಪ್ಪ ಅಂದ್ರೆ ನೀವು ಮೇಕೆ ಕುರಿ ಮೇಕೆ ಫಾರಂ ಅಂತ ಹಾಕಿ ಅಲ್ಲ ಒಂದು ರಿಜಿಸ್ಟರ್ ಫಾರಂ ಅಂತ ಹಾಕಿದ್ರೆ ನಾನು ಇನ್ನು ಚೆನ್ನಾಗಿ ಇದಾಗುತ್ತೆ ಮಾಹಿತಿ ಗೊತ್ತಾಗುತ್ತೆ ಈ ಪಶು ಸಂಗೋಪನೆ ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಬರ್ತಾರ ಅವ್ರು ಬಂದು ನೋಡ್ತಾರೆ ಯಾವ ಪ್ರಾಣಿಗಳು ಸಾಕಿದಾರೆ ಏನ್ ಕೊಡಬೇಕು ಆಮೇಲೆ ಸರ್ಕಾರದ ಪರವಾಗಿ ಏನೇನು ಕೊಡಬೇಕು ಅನ್ನೋದನ್ನ ಬಂದು ನಿಮ್ಗೆ ಮಾಹಿತಿ ಕೊಡ್ತಾರೆ ಅವರು ಅಲ್ವಾ ಸರ್ ಈಗೆಲ್ಲ ಸ್ಕೀಮ್ಗಳಿದಾವೆ ಉಪಯೋಗಿಸ್ಕೊಂಡಿಲ್ಲ ನಿಧಾನಕ್ಕೆ ನೋಡ್ಕೊಳ್ಳೋಣ ಈಗ ನಿಮ್ಮ ಹೊಲದ ಮುಂದೆ ಅಲ್ಲೊಂದು ಫಾರಂ ಹಾಕ್ಬೋದು ಅಲ್ಲಿ ಬೋರ್ಡ್ ಹಾಕ್ಬೋದೇನು ಕುರಿ ಸಾಕಾಣಿಕೆ ಕೇಂದ್ರ ಯಾವ್ದಾರ ಒಂದು ಹೆಸರು ಇಟ್ಕೊಂಡು ಈಗ ನಿಮ್ಮ ಹೆಸರು ಬೇರೆ ಯಾರ ಹೆಸರು ಇಟ್ಕೊಂಡು ಹಾಕಿದ್ರೆ ಅಲ್ಲಿ ನೀವು ಸಂಪರ್ಕ ಮಾಡಬಹುದು ಯಾರ್ಯಾರು ಡಾಕ್ಟರ್ ಇದಾರಲ್ಲ ಯಾವ ರೀತಿ ಏನ್ ಮಾಡಬಹುದು ಅನ್ನೋದನ್ನ ಸಂಪರ್ಕ ಇಟ್ಕೋಬಹುದು ಆಮೇಲೆ ಇವತ್ತಿನ ಯುವಜನಾಂಗಕ್ಕೆ ಏನಲಿಕ್ಕೆ ಇಷ್ಟಪಡ್ತೀರಾ ಸರ್ ಯಾಕಂದ್ರೆ ನೀವೆಲ್ಲ ಈಗ ಯುವಜನಾಂಗ ನೀವೆಲ್ಲ ಯೂತ್ ನೀವೆಲ್ಲ ಹೌದಾ ನಮ್ಮ ಮನೆ ಕಡೆ ಇದೀನಿ ನಮ್ಮ ಮನೇಲಿ ಏನು ಅಪೋಸ್ ಮಾಡಿಲ್ಲ ಆದ್ರೂ ಜನ ಸ್ಟಾರ್ಟಿಂಗ್ ಆಡ್ಕೊಂಡ್ರೆ ಮಾಡ್ತಾನೆ ಹೊರಗಡೆ ಕೆಲಸ ಮಾಡೋದ್ರಲ್ಲಿ ಇಲ್ಲೇ ಮಾಡ್ತೀವಿ ಸ್ವಂತ ಪರಿಶ್ರಮ ಆಮೇಲೆ ಸ್ವತಂತ್ರವಾಗಿ ಅಲ್ವಾ ಯಾರಿಗೂ ನಾವು ಬೈಂಡ್ ಆಗಂಗಿಲ್ಲ ಅಲ್ವಾ ಯಾಕೆ ಹೇಳಿದ್ರೆ ಇವತ್ತು ಈಗ ಕೊರೋನಾ ಕಾಲಘಟ್ಟದಿಂದ ಏನಾಗಿದೆ ಎಲ್ಲ ನಗರಕ್ಕೆ ಹೋದ್ರೆ ಮತ್ತೆ ವಾಪಸ್ ಹಳ್ಳಿಗೆ ಬಂದ್ಬಿಟ್ಟವ್ರೀಗ ಬಂದಿದ್ದಾರೆ ಬಂದು ಎಲ್ಲ ಹೈಟೆಕ್ ಆಗಿ ಮಾಡಿ ಕೈ ಸುತ್ತಕೊಂಡು ಹೈಟೆಕ್ ಆಗಿ ಮಾಡೋದಕ್ಕಿಂತ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ನಮ್ ಬಂಡವಾಳದಲ್ಲಿ ಹೈಟೆಕ್ ಆಗಿ ಮಾಡೋದು ಅಂತ ಅದೆಲ್ಲ ಅಟ್ನೇ ಸಾಕಾಣಿಕೆ ಪದ್ಧತಿ ಮಾಡ್ತಾರೆ ಜಾಸ್ತಿ ದುಡ್ಡು ಮಿನಿಮಮ್ ಈ ಸೈಜ್ ಅಲ್ಲಿ ಮಾಡ್ತೀನಿ ಅಂತಂದ್ರೆ ಅದರಿಂದ 7 ಲಕ್ಷ ಬೇಕು ಒಂದ್ ಸ್ವಲ್ಪ ಇದ್ರಲ್ಲಿ ಇನ್ಕಮ್ ನೋಡ್ಕೊಂಡು ಆಮೇಲೆ ಮಾಡ್ಕೊಳ್ಳೋಣ ಅಂತ ನಾವು ಒಳ್ಳೆ ಒಳ್ಳೆ ಉದ್ದೇಶಗಳು ಸರ್ ಇಲ್ಲ ಸುಮ್ಮನೆ ಇದೆಲ್ಲ ವೇಸ್ಟ್ ಆಗ್ಬಿಡುತ್ತೆ ಇದಕ್ಕೆ ಅವಾಗ ಹೊಸ ಸಾಕಕ್ಕೆ ಜಾಸ್ತಿ ಮಾಡಿದ್ವಿ ಇದರಲ್ಲೇ ಮುಂದುವರಿಸ್ಕೊಂಡು ಹೋಗೋಣ ಈಗ ಸುಮಾರು ಜನ ಕುರಿ ಮೇಕೆ ಸಾಕಾಣಿಕೆ ಫಾರಂ ಮಾಡಿದ್ದಾರೆ ಮಾಡಿದ್ದಾರೆ ಒಳ್ಳೆ ಅಧಿಕ ಲಾಭಾಂಶ ಕೂಡ ಪಡೀತಿದ್ದಾರೆ ಮಾಡ್ಬೇಕು ಸರ್ ಮಾಡ್ಬೇಕು ಏನಂದ್ರೆ ಮಾಡಿದ ತಕ್ಷಣ ಆಗಲ್ಲ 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 ಹೌದು ಹೌದು ವರ್ಷ 2 ವರ್ಷ ನಾವು ಮೇನ್ ಬ್ರೀಡಿಂಗ್ ಪರ್ಪಸ್ ನಾವು ತಗೊಂಡ್ಬಂದು ಸೇಲ್ ಡೆವಲಪ್ಮೆಂಟ್ ಸೇಲ್ಸ್ ಸೇಲ್ ಮಾಡ್ತಾರೆ ಮರಿ ಆದ್ಮೇಲೆ ನಮ್ಮ ಮರಿಗಳನ್ನ ಸೇಲ್ ಮಾಡ್ತೀರ ಬೇಕಾದ್ರೆ ನಾನು ನನ್ನ ನಮ್ಮ ಚಾನಲ್ ಆದ್ಮೇಲೆ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ಬೇಕಾದ್ರೆ ನಿಮ್ಮ ಸಂಪರ್ಕಕ್ಕೆ ಅಂತ ಹೇಳಿ ಹಾಕ್ತೀನಿ ಯಾಕಂದ್ರೆ ಬದುಕಿದೆಯಲ್ಲ ಸರ್ ಈಗ ಓದು ಒಂದ್ ಘಟ್ಟ ಆಮೇಲೆ ಸರ್ಕಾರಿ ಕೆಲಸನೇ ಬೇಕು ಅಂತ ಹೇಳಿ ವಯಸ್ಸೆಲ್ಲ ಕಳೆದೋಗ್ಬಿಟ್ರೆ ಅಲ್ವಾ ಇವತ್ತಿನ ಸಂದರ್ಭದಲ್ಲಿ ಯಾವ್ದಾರ ಒಂದು ಕುಲಕಸು ಬಿದ್ದೇ ಇರುತ್ತೆ ಒಬ್ಬರಿಗೆ ಅಲ್ವಾ ಅಲ್ವಾ ಹಾಗಾಗಿ ವಿದ್ಯಾವಂತರು ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ರೀತಿಯಾಗಿ ಯೋಚನೆ ಮಾಡಬೇಕು ಸ್ವಂತ ಬದುಕನ್ನ ಕಟ್ಕೋಬೇಕು ಸ್ವಂತ ಉದ್ದಿಮೆನೇ ಮಾಡಬೇಕು ಅಲ್ವಾ ಯಾಕಂದ್ರೆ ಯಾರು ಸ್ವತಂತ್ರವಾಗಿ ಉದ್ದಿಮೆ ಮಾಡಿದ್ದಾರೆ ಸ್ವತಂತ್ರವಾಗಿ ಯೋಚನೆ ಮಾಡಿದ್ದಾರೆ ಅವರು ಚರಿತ್ರೆಯಲ್ಲಿ ದಾಖಲೆ ಆಗಿದ್ದಾರೆ ಅಲ್ವಾ ಆಮೇಲೆ ಬೆಳೆದ್ರೆ ಎಲ್ಲ ಎಲ್ಲಿ ಮಾರಾಟ ಮಾಡ್ತೀರಾ ಸರ್ ಏನು ನಾಟಿ ಮೇಕೆ ಆಗೋದ್ರೆ ಇಲ್ಲೇ ಲೋಕಲ್ ಮಾರ್ಕೆಟ್ ಇದೆ ಲೋಕಲ್ ಮಾರ್ಕೆಟ್ ಆದ್ರೆ ಇಲ್ಲೇ ಬಂದು ತಗೊಂಡೋಗ್ತಾರೆ ಸಂತೆಗಿಂತ ಅವಶ್ಯಕತೆ ಬೀಳಲ್ಲ ಬೆಳೆಸಿದ್ರೆ ಇಲ್ಲೇ ತಗೊಂಡೋಗ್ತಾರೆ ಒಳ್ಳೆ ಮರಿಗಳನ್ನು ಬೆಳೆಸಿದಾರೆ ಸರ್ ಒಳ್ಳೆ ಮರಗಳನ್ನು ಬೆಳೆಸಿದ್ದಾರೆ ಒಳ್ಳೆ ಬೆಳೆಸಿದ್ದಾರೆ ಒಳ್ಳೇದಾಗ್ಲಿ ನಿಮ್ಗೆ ನಿಮ್ಮ
ಸ್ವತಂತ್ರ ಬದುಕಿಗೆ ಒಂದು ಒಳ್ಳೆ ಭದ್ರ ಬುನಾದಿ ಆಗಲಿ, ಒಂದು ಮೇಕೆ ಫಾರಂ ಒಂದು ಒಳ್ಳೆ ಹೆಸರು ಇಟ್ಕೊಂಡು ನಿಮ್ಮ ಜಮೀನು ಮುಂದೆ ಒಂದು ಒಂದು ನಾಮಫಲಕ ಹಾಕಿದ್ರೆ ಹಾಕಿದ್ರೆ ನೀವು ಪಶುಸಂಗೋಪನೆ ಇಲಾಖೆಯಿಂದ ನಿರಂತರ ಸಂಪರ್ಕ ಇಟ್ಕೊಂಡು ಈ ಸರ್ಕಾರದಿಂದ ಏನೇನು ಯಾವ್ಯಾವ ಸಹಾಯಧನ ಬರುತ್ತೆ ಅದನ್ನ ಪಡ್ಕೋಬಹುದು. ಆಮೇಲೆ ಇದರ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ ಅವರು. ಒಂದು ಎರಡು ಸಾಕಿರೋ ಮೇನ್ ವ್ಯಾಕ್ಸಿನ್ ಗಳು ಮಾಡಿಸಬೇಕಿರುತ್ತೆ. ವ್ಯಾಕ್ಸಿನ್ ಗಳು ನಮಗೂ ಐಡಿಯಾ ಇರಲ್ಲ, ಸಾಕ್ತಾ ಕಾಯಿಲೆ ಬರುತ್ತೆ ಅಂತ ತಿಳ್ಕೊಂಡಿರೋದು. ಮೇಕೆ ಸಾಕಾಗ ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಹೌದೌದು, ಯಾವ ತರ ಕಾಯಿಲೆಗಳು ಬಂದಾಗ ಕನ್ಸಲ್ಟ್ ಮಾಡಿದಾಗ ನೀವು ಅವ್ರಿಗೆ ಸಂಪರ್ಕಕ್ಕೆ ಬಂದ್ರೆ ಅವ್ರು ನಿಮ್ಗೆಲ್ಲ ಮಾಹಿತಿ ಕೊಡ್ತಾರೆ. ಅವ್ರು ಬಂದ್ಬೇಕಾದ್ರೆ ಇಲ್ಲಿ ನೋಡಿ ಆರೋಗ್ಯವನ್ನ ವಿಚಾರಣೆ ಮಾಡ್ಕೊಂತಾರೆ. ಇತ್ತೀಚೆಗೆ ಜಾಸ್ತಿ ಅರಿವು ಮೂಡಿದೆ ಸರ್ ಜಾಸ್ತಿ ಈಗ ಅಲ್ವಾ. ಸುಮಾರು ಬದುಕಬೇಕು, ಸ್ವಂತ ಕಾಲ ಮೇಲೆ ಬದುಕೋಬೇಕು, ನಾನು ಒಂದು ಇಂಡಿಪೆಂಡೆಂಟ್ ಆಗಿರ್ಬೇಕು ಅನ್ನೋದನ್ನ ಅರಿವು ಜಾಸ್ತಿ ಮೂಡಿದೆ. ಈಗ ನಿಮ್ಮಂತ ವಿದ್ಯಾವಂತರು ಮುಂದೆ ಬರಬೇಕು, ವಿದ್ಯಾವಂತರು ಮುಂದೆ ಬರಬೇಕು. ಈಗ ತಂದೆ ತಾಯಿ ಒಂದು ಹಂತಕ್ಕೆ ಬೆಳೆಸ್ಬಿಡ್ತಾರೆ, ಅದು ಮುಂದಿನ ಹಂತಕ್ಕೆ ನಾವು ನಮ್ಮ ಒಂದು ಒಂದು ಬುದ್ಧಿ ಮೇಲೆ ನಾವು ಕಟ್ಕೋಬೇಕು ನಾವು ಅಲ್ವಾ. ಹಾಗಾಗಿ ನಮ್ದೊಂದು ಅಗ್ರಿ ಅನಿಮಲ್ಸ್ ಅಂತ ಚಾನಲ್ ಇದೆ ಸರ್. ಹಂಗಾಗಿ ವ್ಯವಸಾಯಕ್ಕೆ ಸಂಬಂಧಪಟ್ಟ ಹಾಗೆ, ವ್ಯವಸಾಯದ ಪರಿಕರಗಳಿಗೆ ಸಂಬಂಧಪಟ್ಟ ಹಾಗೆ, ವ್ಯವಸಾಯದ ಭಾಗವಾಗಿರುವ ಕುರಿ ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಎತ್ತು ಕೋಣ ಇವೆಲ್ಲ ಸಂಬಂಧ ಇದೆಯಲ್ಲ, ಅದನ್ನ ಒಂದು ವಿಡಿಯೋ ಮಾಡಿ ಅದನ್ನ ಹಾಕೋಣ ಅಂತ, ಮಾಹಿತಿ ಕೊಡೋಣ ಅಂತ. ಆಮೇಲೆ ದನಗಳ ಜಾತ್ರೆ ಕೊಡೋಣ ಅಂತೇಳಿ, ವ್ಯವಸಾಯದ ಬಗ್ಗೆ, ವ್ಯವಸಾಯದ ಪರಿಕರಗಳ ಬಗ್ಗೆ, ವ್ಯವಸಾಯದ ಭಾಗವಾಗಿರುವ ಎಲ್ಲಾ ಪ್ರಾಣಿಗಳ ಬಗ್ಗೆ ಮತ್ತು ಹೈನುಗಾರಿಕೆ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಸರ್. ಅಗ್ರಿ ಅನಿಮಲ್ಸ್ ಅಂತ ಹೇಳಿದ್ರೆ ಯಾಕಂದ್ರೆ ಮಾಹಿತಿ ಬೇಕಲ್ಲ ಸರ್, ದಾಖಲೆ ಕಣಬೇಕಲ್ಲ ದಾಖಲೆ ಕಣಬೇಕು. ಏನಂದ್ರೆ ಈ ತರ ಮಾಡಿ ಈ ತರ ಮಾಡಬಹುದಲ್ಲ ಅನ್ನೋದು ನಾವು ಎಷ್ಟೊಂದು ಯೂಟ್ಯೂಬ್ ಚಾನಲ್ ನೋಡಿ ಮಾಡ್ತಾರೆ. ನಂದು ಸ್ಟಾರ್ಟಿಂಗ್ ಐಟೆಕ್ ಮಾಡ್ಬಿಡಲ್ಲ, ಅದು ತಲೆಯಲ್ಲಿ ಇತ್ತು. ಯಾಕೋ ಒಂದು ಇನ್ನೊಂದು ಯೂಟ್ಯೂಬ್ ಅಲ್ಲೇ ವಿಡಿಯೋ ನೋಡಿ, ಅವರು 1300 ಕುರಿ ಎಲ್ಲ ಮಾಮೂಲಿ ಎಲ್ಲೆಲ್ಲೇ ಸಾಕಿದೀವಿ ಅದೇನು ಅವಶ್ಯಕತೆ ಇಲ್ಲ ಅಂತ ಅಂದಾಗ ಹೌದಲ್ವ, 1300 ಸಾಕಿರೋರೆ ಹಂಗ್ ಮಾಡ್ಬೇಕಾದ್ರೆ ನಂಬರೇ ಮೂವತ್ತಕ್ಕೆ ಲೈಟೆಕ್ ಅದು ಇದು ಈಗೆಲ್ಲ ಏನಂತ ಟ್ರೆಂಡ್ ಆಗ್ಬಿಟ್ಟೈತೆ ಮಾಡಿ ಆಮೇಲೆ ಉಪಯೋಗ ಪಡಿಸ್ಕೊಬಹುದು. ಖಂಡಿತ ಖಂಡಿತ ಸರ್, ಒಳ್ಳೆ ನಾವು ಇಷ್ಟು ಮಾಡೋದ್ ಬೇಕಾಗಲ್ಲ. ಕೆಲವು ಸ್ಟಾರ್ಟಿಂಗ್ ಮಾಡೋದು ಮಾಮೂಲಿ ಗೋಡೆ ಕಟ್ಟಿ ಆಮೇಲೆ ಸೈಡ್ ಮೆಸ್ ಹಾಕಿ ಮೇಲ್ಗಡೆ ಏನು ಮಳೆ ನೀರಿದಂಗ ಇದ್ ಮಾಡಿದ್ರೆ ಸರ್ ಈಗೆಲ್ಲ ಐಟೆಕ್ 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 ಅಂತ ಐಟೆಕ್ ಆಗ್ಬಿಟ್ಟಿದೆ. ತಂದು ತಲೆ ಆಮೇಲೆ ಈ ತರ ಎಲ್ಲ ನೋಡಿದ್ಮೇಲೆ ಐಡಿಯಾ ಬಂತು ಮಾಡಿರೋ ಆತರ ಇದಾರೆ ಸಣ್ಣ ಪುಟ್ಟ ಸ್ಟಾರ್ಟ್ ಮಾಡಿರೋರು ನಿಧಾನಕ್ಕೆ ಮಾಡೋಣ. ಇಲ್ಲ ಇಲ್ಲ ಇಲ್ಲಿ ಒಳ್ಳೆ ಇದಾಗುತ್ತಿದ್ದು, ಸಣ್ಣ ಪ್ರಯತ್ನ ದೊಡ್ಡದಾಗುತ್ತೆ. ಒಂದು ರೊಪ್ಪ ಹೆಂಗು ಮಾಡ್ಕೊಂಡಿದೀರಾ ನಿಮ್ಗೆ ಗೊತ್ತಾಗುತ್ತೆ ಮುಂದೆ ಅಲ್ವಾ. ಈ ನಿಮ್ಗೆ ಅಧಿಕ ಲಾಭಾಂಶ ಬಂದಾಗ ಏನ್ ಮಾಡಬಹುದ ಗೊತ್ತಾಗುತ್ತೆ ಅಲ್ವಾ. ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ಬಿಟ್ರಿ ನಿಮ್ಮ ಒಳ್ಳೆ ನಿಮ್ಮ ಮಾತುಗಳಿಗೆ, ನಿಮ್ಮ ಜೀವನ ಅನುಭವಗಳಿಗೆ ಧನ್ಯವಾದಗಳು. ಮೇಕೆ ಫಾರಂ ಒಳ್ಳೇದಾಗ್ಲಿ, ಮೇಕೆಗಳನ್ನ ಸಾಕಿ ಅದರ ಆರೋಗ್ಯವನ್ನ ನೋಡ್ಕೊಳ್ಳಿ, ಅದರ ಆಹಾರದ ಬಗ್ಗೆ ಇರಬೇಕು. ಯಾಕಂದ್ರೆ ಈಗ ನಾವು ಸ್ವತಂತ್ರವಾಗಿ ನಮ್ಮ ಕಾಲ ಮೇಲೆ ನಿಂತ್ಕೊಂಡ್ರೆ ನಮ್ಗೆ ಯಾರು ಕೇಳಂಗಿಲ್ವಲ್ಲ ಸರ್, ನಾವು ನಮಗೆ ನಾವು ಈ ತರ ಇರ್ತೀವಲ್ಲ ಸರ್, ಹಿಂಗಾಗಿ ಅಲ್ವಾ. ಸ್ವತಂತ್ರ ಬದುಕಿದೆಯಲ್ಲ ನೋಡಿ ಸರ್, ಅದು ಅದೇನಪ್ಪ ಅಂದ್ರೆ ನಮ್ಮ ತುಂಬಾ ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು. ನಮ್ಮ ನಮ್ಮ ನಿರಂತರ ಶ್ರಮ ಇರಬೇಕು, ಆಮೇಲೆ ತಿಳ್ಕೊಳ್ಬೇಕು ಏನ್ ಮಾಡಬೇಕು ಏನಾಯ್ತು. ದಯಮಾಡಿ ದಯಮಾಡಿ ಕುರಿ ಮೇಕೆ ಫಾರಂ ಒಳ್ಳೆ ಸಹಾಯಧನ ಕೂಡ ಕೊಡ್ತಾರೆ ಸರ್, ಸಹಾಯಧನ ಕೊಡ್ತಾರೆ. ಯಾಕಂದ್ರೆ ನಿಮ್ಮ ತಂದೆಯವರು ರೈತಾಪಿ ಜನ ಇರೋದ್ರಿಂದ, ಹೈನುಗಾರಿಕೆ ಮಾಡ್ತಿರೋದ್ರಿಂದ ನಿಮ್ಗೇನು ಅಂತ ಏನ್ ಆಗಲ್ಲ ಸಹಾಯಧನ. ಸ್ಕೂಲ್ ಬಗ್ಗೆ ಇತ್ತು ಮೇಕೆಗಳು, ನಾವು ಒಟ್ಟಲ್ಲಿ ಮೇವು ಯಾವ ತರ ನೋಡ್ಕೊಬೇಕು ಮುಂಚೆ ಸ್ವಲ್ಪ ಐಡಿಯಾ ಇತ್ತು.
ಮಾಡಿ ಸರ್, ಯಾಕಂದ್ರೆ ಕುರಿ ಮೇಕೆ ಫಾರಂ ಇಲ್ಲಿ ಗುಳೇರುವಲ್ಲಿ ಇಲ್ಲ, ಮಾಡಿ ಸರ್. ನಮ್ಮೂರಲ್ಲಿ ಯಾರು ಮಾಡಿರ್ಲಿಲ್ಲ, ಮಾಡಿ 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 ಸರ್, ಒಳ್ಳೆ ಮಾದರಿ ಆಗ್ಲಿ. ಗುಳೇರುವೆ ಗೊತ್ತಾಗ್ಲಿ, ಗುಳೇರುವೆ ಅಂದ ತಕ್ಷಣ ಇಲ್ಲಿ ಕುರಿ ಮೇಕೆ ಫಾರಂ ಇದೆ ಕಣಪ್ಪ ಅಂತ ಹೇಳಿ ಗೊತ್ತಾಗ್ಲಿ ಸರ್. ಮಾಡಿ ಸರ್, ಮುಂದೆ ಹಂತವಂತ ಹೋಗಿ ಮಾಡಿ ಸರ್. ಅನುಭವಗಳನ್ನ ತಗೊಂಡ್ರೆ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಸರ್ ಏನ್ ಮಾಡ್ಬೋದು ಯಾವ ರೀತಿ. ಮಾಡಿ ಮುರುಳಿ, ಒಳ್ಳೇದಾಗ್ಲಿ ಮಾಡಿ. ಒಳ್ಳೆ ಕುರಿ ಮೇಕೆ ಒಳ್ಳೆ ಫಾರಂ ಆಗ್ಲಿ, ಗೋಳರು ಒಳ್ಳೆ ಮಾದರಿ ಆಗ್ಲಿ. ಇದು ಕೋಳಿ ಫಾರಂ ಸಾಕಾಣಿಕೆ ಇದೆ ಅಂತೇಳಿ, ಕುರಿ ಮೇಕೆ ಒಳ್ಳೆ ಇದಾಗ್ಲಿ ಸರ್.